ಹಾಯ್ ಹಲೋ ನಮಸ್ತೆ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಎಸ್ ಎಲ್ ಸಿ ಮ್ಯಾಥಮೆಟಿಕ್ಸ್ ಗಣಿತ ಆನ್ಸರ್ ಪೇಪರ್ ಕೂಡ ಇರುತ್ತೆ, ಟಾಪರ್ ಆನ್ಸರ್ ಪೇಪರ್. ಅವರು ಟಾಪರ್ಗಳು ಯಾವ ರೀತಿ ಆನ್ಸರ್ ಪೇಪರ್ ನಮ್ಮ ಬರೆದಿರ್ತಾರೆ, ಯಾವ ರೀತಿ ಡಿಫ್ರೆಂಟ್ ಟೈಪ್ಸಾಗಿ ಬರೆದಿದ್ದಾರೆ, ಯಾವೆಲ್ಲ ಟ್ರಿಕ್ಸ್ ಆ್ಯಂಡ್ ಟ್ರಿಪ್ಸನ್ನು ಉಪಯೋಗಿಸ್ತಾರೆ, ನೀವು ಕೂಡ ಈ ರೀತಿ ಬಂದರೆ ನೀವು ಕೂಡ ಹೆಚ್ಚು ಅಂಕಗಳನ್ನು ಪಡಿಬೋದು. ಈ ಟ್ರಿಪ್ಪು ಟ್ರಿಕ್ಸು ಮತ್ತು ಇನ್ಫಾರ್ಮೇಶನ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಏನಾದರೂ ಫಸ್ಟ್ ಟೈಮ್ ಚಾನಲ್ ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಲೈಕ್ ಮಾಡಿ ಬನ್ನಿ. ವೀಡಿಯೋಸ್ ನೋಡೋದಾದ್ರೆ ನಿಮಗೆ ಇದು ಕನ್ನಡ ಮೀಡಿಯಂ ಬಂದ್ಬಿಟ್ಟು ಮ್ಯಾಥಮೆಟಿಕ್ಸ್ ಪೇಪರು. ಇಲ್ಲಿ ಮ್ಯಾಥಮೆಟಿಕ್ಸ್ ಗಣಿತ ಅಂತ ತೋರಿಸಿದ್ದಾರೆ. ಇಲ್ಲಿ ನೋಡೋದು ನೀವು ಮಾರ್ಕ್ಸ್ಗಳು ಬರೋಬ್ಬರಿ 80-80 ಅಂಕಗಳು ಕೂಡ ಪಡೆದಿರ್ತಾರೆ. ಇಲ್ಲಿ ಮೆನ್ಷನ್ ಮಾಡಿದ್ದಾರೆ 80-80 ಅಂಕಗಳು ಕೂಡ ಪಡೆದಿರ್ತಾರೆ, ನಿಮ್ಮ ಕಣ್ಮುಂದೆ ಆಲ್ರೆಡಿ ಕಾಣ್ತಾ ಇದೆ. ನಂತರ ನೋಡೋದಾದ್ರೆ ಇಲ್ಲಿ ಮೇನ್ ಪೇಪರ್ ನೋಡೋದಾದ್ರೆ ನೀವು ಇಲ್ಲಿ ನೋಡಿ ಯಾವ ರೀತಿ ಸ್ಟ್ರಿಕ್ಟಾಗಿ ಬರೆದಿದ್ದಾರೆ, ನೋಡಿ ಎಷ್ಟು ನೀಟಾಗಿ, ಎಷ್ಟು ಹ್ಯಾಂಡ್ ರೈಟಿಂಗ್ ಎಷ್ಟು ನೀಟಾಗಿ ಆಪ್ಷನ್ ಮಾಡಿದ್ದಾರೆ. ನೋಡಿದ ತಕ್ಷಣ ಖುಷಿಯಾಗ್ಬಿಡುತ್ತೆ, ನೋಡಿದ ತಕ್ಷಣ ಐ ಎಲ್ಲ ರೈಟ್ ಅಂತ ಇವೆಲ್ಲಟ್ರು ಇಂಪ್ರೆಸ್ ಮಾಡ್ತಾರೆ. ಅಷ್ಟು ನೀಟಾಗಿ ಸ್ಪಷ್ಟವಾಗಿ ಕೂಡ ಬರೆದಿರ್ತಾರೆ ನೀವು ನೋಡೋದು. ನಂತರ ನೋಡಿದರೆ 2 ಅಂಕಗಳ ಪ್ರಶ್ನೆ ನೋಡೋದಾದ್ರೆ ನೀಟಾಗಿ ಲೆಂತ್ ಲೈನ್ ಬರೆದಿರ್ತಾರೆ, ನೀಟಾಗಿ ಈ ಥರ 8 ಮಾರ್ಕ್ ಆಗಿದ್ದಾರೆ, ನೀಟಾಗಿ ಮೇಲೊಂದು ಬರೆದಿದ್ದಾರೆ, ಕೆಳಗೊಂದು ನೀಟಾಗಿ ಬರೆದಿದ್ದಾರೆ. ನೋಡಿ ನಿಮಗೆ ನೀಟಾಗಿ ಮೇಲೊಂದು ಕೆಳಗೊಂದು ಬರೆದಿದ್ದಾರೆ, ನೀಟಾಗಿ ಈ ಥರ ಮಾರ್ಕ್ ನೀಟಾಗಿ ಹಾಕಿದ್ದಾರೆ, ಈ ಥರ ನೀಟಾಗಿ ಬರೆದಿದ್ದಾರೆ, ಈ ಥರ ನೋಡಿ ಇಷ್ಟು ಈ ಥರ ಗ್ಯಾಪ್, ಎಷ್ಟು ಗ್ಯಾಪ್ ಇದೆ, ಈ ರೀತಿ ಗ್ಯಾಪ್ನ ಕೊಟ್ಟರೆ ನೀವು ಆರಾಮಾಗಿ ನಿಮಗೆ ಸ್ಕೋರ್ ಕೊಡ್ತಾರೆ. ಯಾಕಂದರೆ ನಿಮಗೆ ಗ್ಯಾಪ್ ಇದ್ದಷ್ಟು ನೀಟಾಗಿ ಕಾಣುತ್ತೆ, ನೀಟಾಗಿ ಕಾಣಿದಷ್ಟು ಇವೆಲೆಟ್ರಿ ಇಂಪ್ರೆಸ್ ಆಗುತ್ತೆ, ಇವೆಲೆಟ್ರಿ ಇಂಪ್ರೆಸ್ ಆದಷ್ಟು ನಿಮಗೆ ಅಂಕಗಳನ್ನು ಕೊಡ್ತಾರೆ, ಮತ್ತು ಕರೆಕ್ಟಾಗಿ ಉತ್ತರವನ್ನು ಕರೆಕ್ಟಾಗಿ ಬರಬೇಕಾಗುತ್ತೆ, ಲೆಕ್ಕ ಕೂಡ ಕರೆಕ್ಟಾಗಿ ಮಾಡಬೇಕಾಗುತ್ತೆ. ನೀವು ಇನ್ಕೇಸ್ ತಪ್ಪು ಮಾಡಿದ್ರೆ ಕೂಡ ಮಾರ್ಕ್ಸ್ ಕೊಡೋದಿಲ್ಲ, ಸ್ಟೆಪ್ಪಿಗೆ ಕೂಡ ಮಾರ್ಕ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ನೋಡಿ ಎಷ್ಟು ಉದ್ದಾಗಿ ನೀಟಾಗಿ ಸ್ಪಷ್ಟವಾಗಿ ಮಾಡಿದ್ದಾರೆ ನೋಡಿ. ಈ ರೀತಿ ನೀವು ಸ್ಪಷ್ಟವಾಗಿ ಕೂಡ ಬಿಡಬೇಕಾಗುತ್ತೆ. ಇಲ್ಲಿ ನೋಡಿದ್ರೆ ನೀವು ಸ್ಪಷ್ಟವಾಗಿ ಕೂಡ ನೀಟಾಗಿ ಬರೆದಿದ್ದಾರೆ, ಯಾವ ರೀತಿ ಡಯಾಗ್ರಾಮ್ನ ನೀಟಾಗಿ ಬರೆದಿದ್ದಾರೆ, ಡಯಾಗ್ರಾಮ್ನ ಪೆನ್ಸಿಲಲ್ಲೇ ಬರಬೇಕಾಗುತ್ತೆ, ಯಾವುದೇ ರೀತಿ ಪೆನ್ನಲ್ಲಿ ಬರಿಬೇಡಿ, ವೃತ್ತಾಗಿತ್ತೆ ಏನಾದರೂ ಪೆನ್ಸಿಲಲ್ಲೇ ಬರೀರಿ ನೀಟಾಗಿ, ಇದು ಪೆನ್ನಲ್ಲಿ ನೀಟಾಗಿ ಬರೆದ್ಬಿಟ್ಟು ಪೆನ್ಸಿಲಲ್ಲಿ ನೀಟಾಗಿ ಚಿತ್ರ ಬಿಡಿಸ್ಬಿಟ್ಟು ನೀಟಾಗಿ ಅಚ್ಚುಕಟ್ಟಾಗಿ ಹ್ಯಾಂಡ್ ರೈಟಿಂಗ್ ಬರೀರಿ. ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಮಾಧ್ಯಮದಾಗಿರ್ಬೋದು, ಎರಡೂ ಕೂಡ ನೋಡಿ ಇದೇ ರೀತಿ ನೀಟಾಗಿ ಆನ್ಸರನ್ನು ಕೂಡ ಬರಬೇಕಾಗುತ್ತೆ. ನೀಟಾಗಿ ಡಯಾಗ್ರಾಮ್ ವೃತ್ತ ಅಥವಾ ಡಯಾಗ್ರಾಮ್ ಸರ್ಕಲ್ನ ನೀಟಾಗಿ ಹಾಕಿ ನೀವು ನೀಟಾಗಿ ಈ ಥರ ಮಾರ್ಕ್ ಹಾಕಿ ನೀಟಾಗಿ ಆ ಲೈನ್ ಉದ್ದಕ್ಕೂ ನೀಟಾಗಿ ಬರೆದೇ ನೀಟಾಗಿ ಈ ಥರ ಗ್ಯಾಪ್ ಕೊಟ್ಟು ನೀಟಾಗಿ ನೀವು ಬರಬೇಕಾಗುತ್ತೆ. ನಿಮ್ಮ ಕಣ್ಮುಂದೆ ಕಾಣ್ತಿದೆ ಯಾವ ರೀತಿ ಬರೆದಿದ್ದಾರೆ ಟಾಪರ್ಗಳು, ಯಾವ ರೀತಿ ಈ ಥರ ಯಾವುದು ಇಂಪಾರ್ಟೆಂಟ್ ಇರುತ್ತೆ ಥರ ಅದಕ್ಕೆ ಮಾರ್ಕ್ ಹಾಕಿದ್ದಾರೆ ನೋಡಿ, ಇದು ಇಂಪಾರ್ಟೆಂಟ್ ಮಾರ್ಕ್ ಹಾಕಿದ್ದಾರೆ ನಂತರ ನೋಡಿದ್ರೆ ನೀವು ಇದು ಅತಿ ಮುಖ್ಯವಾಗಿರುತ್ತೆ ಅಂದರೆ ಇದನ್ನು ಮಾರ್ಕ್ ಹಾಕಿದ್ದಾರೆ. ಇದೇ ರೀತಿ ನೀವು ನಿಮ್ಮ ಯಾವ ಇಂಪಾರ್ಟೆಂಟ್ ಅನಿಸುತ್ತೆ ಅವಕ್ಕೆಲ್ಲ ಇದೇ ರೀತಿ ಮಾರ್ಕ್ ಹಾಕಿ ಇಲ್ಲಿ ನೋಡಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಪೆನ್ಸಿಲಲ್ಲಿ ಮುಂದಿನ ಪಟದಲ್ಲಿ ಮುಂದುವರೆಯುವುದು ಅಂತ. ಇದೊಂಥರ ವ್ಯಾಲ್ಯೂಬೇಟ್ರಿಗೆ ಇಂಪ್ರೆಸ್ ಆಗುತ್ತೆ, ಅದೇ ರೀತಿ ನೀವು ಈ ಥರ ಬರೀಬೇಕಾಗುತ್ತೆ. ನಂತರ ನೋಡಿದ್ರೆ ನೀವು ಎಷ್ಟು ನೀಟಾಗಿ ಮೆನ್ಷನ್ ಮಾಡಿದ್ದಾರೆ, ಯಾವ ರೀತಿ ಬರೆದಿದ್ದಾರೆ, ಎಲ್ಲಿಂದ ಎಲ್ಲಿವರೆಗೂ, ಮತ್ತು ಯಾವ ರೀತಿ ಇಂಪಾರ್ಟೆಂಟ್ ಆಗಿ ಮಾರ್ಕ್ ಹಾಕಿದ್ದಾರೆ, ಎಷ್ಟು ಗ್ಯಾಪ್ ಕೊಟ್ಟಿದ್ದಾರೆ, ಎಷ್ಟು ನೀಟ್ನೆಸ್ ಆಗಿ ಬರೆದಿದ್ದಾರೆ, ಯಾವುದೇ ರೀತಿ ಗೀಜದ ಪಜದೆಲ್ಲ ಮಾಡಿಲ್ಲ, ಎಷ್ಟು ಬರೀಬೇಕು ಅಷ್ಟೇ ಮಾತ್ರ ಬರೆದಿದ್ದಾರೆ, ಒಂದು ಚೂರು ಮಿಸ್ಟೇಕನ್ನು ಮಾಡಿಲ್ಲ. ಇದೇ ರೀತಿ ನೀವು ಕೂಡ ಬರೀಬೇಕಾಗುತ್ತೆ, ಯಾವುದೇ ರೀತಿ ಗೀಜದ ಪಜದು ಬೇಕ ಬಿಟ್ಟು ಬರೆಯೋದು, ಗ್ಯಾಪ್ ಕೊಡದಿರೋದು ಇವನ್ನೆಲ್ಲ ಮಾಡಿದ್ರೆ ನಿಮಗೆ ಮಾರ್ಕ್ಸ್ನ ಕಟ್ ಮಾಡ್ತಾರೆ. ಮತ್ತು ಪರ್ಫೆಕ್ಷನ್ ಇರಬೇಕಾಗುತ್ತೆ, ನಿಮಗೆ ಎಷ್ಟು ಉತ್ತರ ಗೊತ್ತೋ ಅಷ್ಟು ಮಾತ್ರ ನೀವು ನೀಟಾಗಿ ಬರೀಬೇಕಾಗುತ್ತೆ. ನಿಮ್ಮ ಕಣ್ಮುಂದೆ ಸ್ಕ್ರೀನ್ ಮುಂದೆ ಕಾಣ್ತಿದ್ದಾರೆ ಯಾವ ರೀತಿ ಬರೆದಿದ್ದಾರೆ ಅಂತ, ಡಯಾಗ್ರಾಮ್ ಆಗಿರ್ಬೋದು, ಯಾವುದೇ ಲೆಕ್ಕ ಆಗಿರ್ಬೋದು, ಎಷ್ಟು ನೀಟಾಗಿ ಸ್ವಚ್ಛವಾಗಿ ಬರೆದಿದ್ದಾರೆ. ನಂತರ ನೋಡಿ ಡಯಾಗ್ರಾಮ್ ನೋಡಿ ಯಾವ ರೀತಿ ಮಾರ್ಕ್ ಹಾಕಿ, ಯಾವ ರೀತಿ ಸರ್ಕಲ್ ಹಾಕಿ, ಯಾವ ರೀತಿ ಸ್ಕೇಲ್ ಹಾಕಿ ನೀಟಾಗಿ ಬರೆದು ಯಾವ ರೀತಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ಇದರ ನೀವು ಮಾಡಬೇಕಾಗುತ್ತೆ. ನಂತರ ಇಲ್ಲಿ ನೀವು ಆ್ಯಸ್ ಯೂಶ್ವಲ್ ನಿಮಗೆ ಕಣ್ಮುಂದೆ ಕಾಣ್ತಾ ಇದೆ, ನೀವು ಯಾವ ರೀತಿ ಬರೆದಿದ್ದಾರೆ ಅಂತ ವರ್ಣನೆ ಮಾಡೋಕ್ಕಾಗ್ತಿಲ್ಲ. ಟಾಪರ್ಗಳು ನೋಡ್ಬಿಟ್ಟು 80-80 ಅಂಕಗಳು ಕೂಡ ಪಡೆದಿದ್ದಾರೆ. ಇಲ್ಲಿ ನೋಡಿ ಮೆನ್ಷನ್ ಮಾಡಿರ್ಬೋದು ಯಾವ ರೀತಿ ಕನ್ನಡದಲ್ಲಿ ಕೂಡ ಬರೆದಿರ್ತಾರೆ, ಯಾವ ರೀತಿ ಗ್ಯಾಪ್ನ ಕೊಟ್ಟಿದ್ದಾರೆ, ಒಂದಕ್ಕೊಂದು ಚೆನ್ನಾಗಿ ಕಾಣೋಂಗೆ ನಿಮ್ಮ ಕಣ್ಮುಂದೆ ಕಾಣ್ತಿದೆ ನೀವು ನೋಡ್ಬೋದು. ಲೆಕ್ಕ ಆಗಿರ್ಬೋದು, ಯಾವ ರೀತಿ ಗೆರೆ ಹಾಕಿರೋದು, ಈ ಕಡೆ ಗೆರೆ ಹಾಕಿರೋದು, ಅಡ್ಡ ಗೆರೆ ಹಾಕಿರೋದು ನೋಡಿ, ಇಲ್ಲಿ ಗೆರೆ ಹಾಕಿರೋದು, ಈ ಥರ ಅಡ್ಡ ಗೆರೆ ಹಾಕಿರೋದು, ಈ ಥರ ಗೆರೆ ಹಾಕಿ ವ್ಯಾಲ್ಯೂಟ್ರಿ ಇಂಪ್ರೆಸ್ ಆಗ್ತಾರೆ, ಚೆನ್ನಾಗಿ ಮಾಡಿದ್ದಾರೆ, ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ ಅಂತ ಮಾರ್ಕ್ಸ್ ಕೂಡ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಕ್ಕೆ ನೀವು ಕೂಡ ಗೆರೆ ಹಾಕಿ ಈ ರೀತಿ ನೀಟಾಗಿ ಈ ಥರ ಯಾವ ರೀತಿ ಇಂಪಾರ್ಟೆಂಟ್ ಇರೋದು, ಈ ರೀತಿ ಮೆನ್ಷನ್ ಮಾಡಿದ್ದಾರೆ, ಆ ರೀತಿ ಇಂಪಾರ್ಟೆಂಟ್ ಮೆನ್ಷನ್ ಮಾಡಿ ನೀವು ಬರಬೇಕಾಗುತ್ತೆ. ನಂತರ ನೋಡೋದಾದ್ರೆ ಆಲ್ಮೋಸ್ಟ್ ಎಲ್ಲ ಡಯಾಗ್ರಾಮ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮತ್ತು ಇಲ್ಲಿ ಈ ಸೈಡ್ ಬಂದುಬಿಟ್ಟು ಪ್ರಶ್ನೆ ಸಂಖ್ಯೆ ಕೂಡ ಬರೀಬೇಕಾಗುತ್ತೆ, ನೀಟಾಗಿ ಪ್ರಶ್ನೆ ಸಂಖ್ಯೆ ಬರೆದಿದ್ದಾರಲ್ಲ ಆ ರೀತಿ ನೀವು ಪ್ರಶ್ನೆ ಸಂಖ್ಯೆ ನೋಡಿ ಬರೀಬೇಕಾಗುತ್ತೆ. ಫುಲ್ ಎಂಡ್ರಿಗೆ ನೋಡೋದಾದ್ರೆ ಎಂಡ್ರಿಗೆ ಕೂಡ ಇದೇ ರೀತಿ ಬರೆದಿದ್ದಾರೆ. ನಂತರ ನೋಡಿ ಗ್ರಾಫ್ ನೋಡಿ ಯಾವ ರೀತಿ ಬರೆದಿದ್ದಾರೆ ಅಂದರೆ ಎಷ್ಟು ನೀಟಾಗಿ ಒಂದು ಲೈನ್ ಹಾಕಿ, ಎರಡು ಲೈನ್ ಹಾಕಿ, ಸಿಂಪಲಾಗಿ ಪೆನ್ಸಿಲಲ್ಲಿ ಬರೆದು ನೀಟಾಗಿ ಮಾರ್ಕ್ ಮಾಡಿ ಇಲ್ಲಿ ಯಾವ ಸ್ಕೇಲ್ ಅಂತ ಮೆನ್ಷನ್ ಮಾಡಿದ್ದಾರೆ. ನಂತರ ಇಲ್ಲಿ ಗ್ರಾಫ್ದು ಡಯಾಗ್ರಾಮ್ ಕೂಡ ಎಕ್ಸ್ ವೈ ಮೇನ್ ಆಗಿರುತ್ತೆ, ಇವೆಲ್ಲ ನೋಡ್ತಾರೆ, ಅದನ್ನು ಕೂಡ ನೀಟಾಗಿ ಬರೆದಿದ್ದಾರೆ. ನೀವು ಇದೇ ರೀತಿ ನೀಟಾಗಿ ಬರಬೇಕಾಗುತ್ತೆ, ಗ್ರಾಫ್ ಕೂಡ ಕರೆಕ್ಟಾಗಿ ನೀವು ಹಾಕಬೇಕಾಗುತ್ತೆ, ಮೆನ್ಷನ್ ಮಾಡಿದ್ದಾರೆ. ನಂತರ ಲೆಕ್ಕಗಳು ಗೊತ್ತಿರೋ ಹಾಗೆ ನೀಟ್ನೆಸ್ಸಾಗಿ ಗ್ಯಾಪ್ ಕೊಟ್ಕೊಂಡು ಒಂದೇ ಉದ್ದಕ್ಕೆ ಲೈನಾಗಿ ಯಾವುದೇ ರೀತಿ ಗೀದ್ದಲ್ಲೇ ನಿಮಗೆ ಏನು ಗೊತ್ತೋ ಅದನ್ನು ಕೂಡ ಬರಬೇಕಾಗುತ್ತೆ. ನೋಡಿ ಥಿಯರಮ್ ಪ್ರಮೇಯ ಥಿಯರಮ್ನ ಯಾವ ಥರ ಹೆಡ್ಡಿಂಗ್ ಬರೆದಿದ್ದಾರೆ, ದತ್ತಾಂಶಗಳು, ರಚನೆಗಳು, ಸಾಧನೆ ಏನೇನು ಬೇಕು, ಈ ಸೈಡು ರೈಟ್ ಸೈಡು ಡಯಾಗ್ರಾಮು, ಲೆಫ್ಟ್ ಸೈಡು, ಈ ಥರ ಇರುತ್ತಾನೆ. ಈ ರೀತಿ ನೀವು ಬರೆದ್ರೆ ಆರಾಮಾಗಿ ನೀವು ಒಳ್ಳೆ ಸ್ಕೋರನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಅವ್ರಿಗೆ ಕೂಡ ಇಂಟ್ರೆಸ್ಟ್ ಬರುತ್ತೆ ಮಾಡೋರಿಗೂ, ಅವರು ಕೂಡ ಅತ್ಯಂತ ಅಂಕಗಳನ್ನು ನಿಮಗೆ ಕೊಡ್ತಾರೆ.